ಓಪನ್ ಚಾಲೆಂಜ್, ಈ ಸ್ಟೋರಿಯನ್ನು ನೀವು ಬೇರೆಲ್ಲೂ ನೋಡೋಕ್ಕಾಗಲ್ಲ. ಇದೊಂದು ಫೋಟೋವನ್ನು ಸೂಕ್ಷ್ಮವಾಗಿ ನೋಡಿ. ಕೌಶಲ್ಯಾಭಿವೃದ್ಧಿ ರಾಜ್ಯ ಖಾತೆ ಸಚಿವರಾಗಿರತಕ್ಕಂತಹ ರಾಜೀವ್ ಚಂದ್ರಶೇಖರ್ ಅವರು ಮಾಜಿ ಕೇಂದ್ರ ಮಂತ್ರಿಗಳು ದಿವಂಗತ ಅನಂತಕುಮಾರ್ ಅವರ ಮನೆಗೆ ಭೇಟಿ ಕೊಟ್ಟಿದ್ದರು ನಿನ್ನೆ, ಅಂದರೆ ಆಗಸ್ಟ್ 21, 2021. ಈ ವೇಳೆ ತೇಜಸ್ವಿನಿ ಅನಂತಕುಮಾರ್ ಅವರಿಗೆ ರಾಜೀವ್ ಚಂದ್ರಶೇಖರ್ ಅವರು ಒಂದು ಪುಸ್ತಕವನ್ನು ಕೊಡ್ತಾರೆ. ಆ ಪುಸ್ತಕ ಯಾವುದು, ಆ ಪುಸ್ತಕದ ಮೇಲಿರ್ತಕ್ಕಂಥವ್ರು ಯಾರು ಅನ್ನೋ ಒಂದು ಫೋಟೋವನ್ನು ಸೂಕ್ಷ್ಮವಾಗಿ ನೋಡಿ. ಎರಡನೇದು, ಈ ಫೋಟೋದಲ್ಲಿ ಮುಖ್ಯವಾಗಿ ರಾಜೀವ್ ಚಂದ್ರಶೇಖರ್ ಅವರಿದ್ದಾರೆ ಮತ್ತು ತೇಜಸ್ವಿನಿ ಅನಂತಕುಮಾರ್ ಅವರಿದ್ದಾರೆ. ಇವರ ಜೊತೆಯಲ್ಲಿ ಅನಂತಕುಮಾರ್ ಅವರ ಪುತ್ರಿ ಐಶ್ವರ್ಯ ಅನಂತಕುಮಾರ್ ಇದ್ದಾರೆ. ಈ ಫೋಟೋ ಇವತ್ತಿನ ಸ್ಟೋರಿಯಲ್ಲಿ ನಾವು ಯಾಕೆ ಮುಖ್ಯ ಆಗುತ್ತೆ ಅನ್ನೋದನ್ನು ಹೇಳ್ತೀನಿ. ಯಾಕಂದರೆ ಮೂರು ಟ್ವೀಟ್, ಮೂರು ಭೇಟಿ, ಇಬ್ಬರು ತೇಜಸ್ವಿಗಳು ಮತ್ತು ಒಬ್ಬರು ತೇಜಸ್ವಿನಿ, ಇಷ್ಟು ಜನ ಈ ಫೋಟೋ ಮೇಲೆ, ಇವತ್ತಿನ ಸ್ಟೋರಿ ಮೇಲೆ ನಿಂತಿದ್ದಾರೆ. ಮೂರು ಟ್ವೀಟ್ ಏನು ಅಂತೀರಾ? ಒಂದನೇ ಟ್ವೀಟು, ಜೂನ್ 2, 2021 ತೇಜಸ್ವಿನಿ ಅನಂತಕುಮಾರ್ ಅವರೇ ಮಾಡಿದ್ದು. ದಿಸ್ ಈಸ್ ಎ ಸ್ಟ್ರಾಂಗ್ ಮೆಸೇಜ್ ಅಪ್ಲಿಕೇಬಲ್ ಅಕ್ರಾಸ್ ಆಲ್ ಸೆಕ್ಷನ್ ಆಫ್ ದ ಸೊಸೈಟಿ ಅನ್ನೋ ಒಂದು ಸಣ್ಣ ಸಾಲನ್ನು ಬರೆದು ಆಂಡ್ರಿ ಸ್ಟ್ಯಾನ್ಲಿ ಅವರ ಒಂದು ಕೋಟನ್ನು ಮೆನ್ಷನ್ ಮಾಡಿದ್ರು ಅದರಲ್ಲಿ. ಅಂದರೆ ನಾಯಕತ್ವ ನಾಯಕನ ಬಗ್ಗೆಯಾಗಿದೆ, ಯಾರ ಮಾತನ್ನೂ ಕೇಳಲು ಇಷ್ಟಪಡದ ನಾಯಕನ ಸುತ್ತ ಸಾಮಾನ್ಯವಾಗಿ ಏನನ್ನೂ ಹೇಳಲು ಇಷ್ಟಪಡದವರೇ ಇರುತ್ತಾರೆ ಅನ್ನೋ ಒಂದು ಕೋಟಿನ ಮೇಲೆ ಅವರು ದಿಸ್ ಈಸ್ ಎ ಸ್ಟ್ರಾಂಗ್ ಮೆಸೇಜ್ ಅಪ್ಲಿಕೇಬಲ್ ಅಕ್ರಾಸ್ ಆಲ್ ಸೆಕ್ಷನ್ ಆಫ್ ದ ಸೊಸೈಟಿ ಅನ್ನೋ ಸಾಲನ್ನಷ್ಟೇ ಬರೆದಿದ್ರು. ಈ ಟ್ವೀಟ್ ನೋಡಿ ತುಂಬ ಜನಕ್ಕೆ ಯಾವುದೋ ಒಂದು ಬೇರೆಯ ಮೆಸೇಜನ್ನು ತೇಜಸ್ವಿನಿ ಅನಂತಕುಮಾರ್ ಅವರು ಕೊಡ್ತಿದ್ದಾರೆ ಅನ್ನೋ ಒಂದು ಸಂದೇಶ ರವಾನೆಯಾಗಿತ್ತು. ಅಲ್ಲಿಗೆ ಆ ಟ್ವೀಟಿನ ಕತೆ ಮುಗಿಲಿಲ್ಲ. ತೇಜಸ್ವಿನಿ ರಮೇಶ್ ಕುಮಾರ್ ಅವರ ನಂತರ ಅವರ ಮಗಳು, ತೇಜಸ್ವಿನಿ ಅನಂತಕುಮಾರ್ ಅವರ ಮಗಳು ವಿಜೇತಾ ಅನಂತಕುಮಾರ್ ಅವರು ಜುಲೈ 29, 2021 ಇನ್ನೊಂದು ಟ್ವೀಟ್ ಮಾಡ್ತಾರೆ. ಆ ಟ್ವೀಟ್ ನಿಜಕ್ಕೂ ರಾಜ್ಯ ರಾಜಕೀಯದಲ್ಲಿ ಸಣ್ಣದೊಂದು ಕಂಪನವನ್ನು ಸೃಷ್ಟಿ ಮಾಡುತ್ತೆ. ಆ ಟ್ವೀಟಲ್ಲಿ ಏನಿತ್ತು ಅಂತೀರಾ? ವೈ ಕರ್ನಾಟಕ ಪಾಲಿಟಿಕ್ಸ್ ಈಸ್ ರಿಯಲಿ ಇಂಟರೆಸ್ಟಿಂಗ್, JDS ಈಸ್ ಎ ಸ್ಟಿಲ್ ಎ ವೆರಿ ಸ್ಟ್ರಾಂಗ್ ಪೊಲಿಟಿಕಲ್ ಫೋರ್ಸ್ ಅನ್ನೋ ಸಾಲನ್ನು ಅವರು ಬರೆದಿದ್ರು. ಅಂದರೆ ಕರ್ನಾಟಕದ ರಾಜಕೀಯ ಯಾಕೆ ಇಷ್ಟು ಕುತೂಹಲಕರವಾಗಿದೆ ಗೊತ್ತಾ? ಯಾಕಂದರೆ JDS ಇನ್ನೂ ಬಲಿಷ್ಠ ರಾಜಕೀಯ ಪಕ್ಷವಾಗಿ ಉಳಿದಿದೆ ಅನ್ನೋ ಸಾಲನ್ನು ತೇಜಸ್ವಿನಿ ಅನಂತಕುಮಾರ್ ಅವರ ಪುತ್ರಿ ವಿಜೇತಾ ಅನಂತಕುಮಾರ್ ಟ್ವೀಟ್ ಮೂಲಕ ಹೇಳಿದರು. ಈ ಎರಡೂ ಟ್ವೀಟ್ಗಳ ನಂತರ ರಾಜ್ಯ BJP ನಿಜಕ್ಕೂ ನಿದ್ದೆಯಿಂದ ಎದ್ದಂತೆ ವರ್ತಿಸ್ತಾ ಇದೆ. ನಂತರದಲ್ಲಿ ಸಾಲು ಸಾಲು ಸಚಿವರು, ಸಾಲು ಸಾಲು ನಾಯಕರು ತೇಜಸ್ವಿನಿ ಅನಂತಕುಮಾರ್ ಅವರ ಮನೆಗೆ ಭೇಟಿ ನೀಡ್ತಿದ್ದಾರೆ. ಯಾಕೆ ಈ ಎರಡು ಟ್ವೀಟ್ಗಳ ನಂತರ ರಾಜ್ಯ BJP ಎಚ್ಚೆತ್ಕೊಳ್ತು ಅನ್ನೋದನ್ನು ನಾನು ಏನು ಕೇಳ್ತಿದ್ದೀನಿ ಅಂದರೆ, ಅದಕ್ಕೂ ಕೂಡ ಮೂರು ಭೇಟಿಗಳಿದ್ದಾವೆ. ಆ ಭೇಟಿಗಳು ಯಾವಾಗಾಯಿತು, ಏನಾಯಿತು ಅನ್ನೋದನ್ನು ಹೇಳ್ತೀನಿ ನೋಡಿ. ಫಸ್ಟ್ನೇ ಭೇಟಿ ಆಗಸ್ಟ್ 5 ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಇಂಧನ ಖಾತೆ ಸಚಿವರಾಗಿರ್ತಕ್ಕಂತಹ ಸುನೀಲ್ ಕುಮಾರ್ ಅವರು ಅನಂತಕುಮಾರ್ ಅವರ ಮನೆಗೆ ಭೇಟಿ ಕೊಡ್ತಾರೆ. ಆ ನಂತರದಲ್ಲಿ ಆಗಸ್ಟ್ 6 ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಖಾತೆ ಸಚಿವರಾಗಿರ್ತಕ್ಕಂಥ BC ನಾಗೇಶ್ ಅವರು ಭೇಟಿ ಕೊಡ್ತಾರೆ. ಈಗ ಅಂದರೆ 21 ಆಗಸ್ಟ್ 2021 ಕೌಶಲ್ಯಾಭಿವೃದ್ಧಿ ರಾಜ್ಯ ಖಾತೆ ಸಚಿವರಾಗಿರ್ತಕ್ಕಂಥ ರಾಜೀವ್ ಚಂದ್ರಶೇಖರ್ ಅವರು ಭೇಟಿ ಕೊಡ್ತಾರೆ. ಇದರ ಜೊತೆಯಲ್ಲಿ ಆಗಸ್ಟ್ 7 ರಾಜ್ಯ BJP ಕಚೇರಿಯಲ್ಲಿ ಕೈಗೊಂಡಿದ್ದಂತಹ ಆರೋಗ್ಯ ಸ್ವಯಂ ಸೇವಕ ಅಭಿಯಾನ ಕಾರ್ಯಕ್ರಮದಲ್ಲಿ CM ಜೊತೆ ತೇಜಸ್ವಿನಿ ಅವರನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸಿರ್ತಾರೆ. ಅವತ್ತು CM ಬಸವರಾಜ ಬೊಮ್ಮಾಯಿ ಜೊತೆಯಲ್ಲಿ ತೇಜಸ್ವಿನಿ ಅನಂತಕುಮಾರ್ ಸಹ ಕಾಣಿಸ್ಕೊಳ್ತಾರೆ. ಇಷ್ಟೆಲ್ಲ ಒಂದು ಕಡೆ ಆದರೆ ನಾನು ಈ ಫೋಟೋವನ್ನು ಸೂಕ್ಷ್ಮವಾಗಿ ನೋಡಿ ಅಂತ ಯಾಕೆ ಹೇಳಿದೆ ಅಂದರೆ, ಇಲ್ಲಿ ಇಬ್ಬರು ತೇಜಸ್ವಿಗಳು ಒಬ್ಬರು ತೇಜಸ್ವಿನಿಯ ವಿಚಾರ ಇಲ್ಲಿ ಬಂದೋಗುತ್ತೆ. ನೋಡಿ, ಇಲ್ಲಿ ರಾಜೀವ್ ಚಂದ್ರಶೇಖರ್ ಅವರು ಕೊಟ್ಟಂತಹ ಪುಸ್ತಕ ಯಾವುದು ಗೊತ್ತಾ? ಹೊಸ ವಿಚಾರಗಳು, KP ಪೂರ್ಣಚಂದ್ರ ತೇಜಸ್ವಿ ಅವರ ಹೊಸ ವಿಚಾರಗಳು ಅನ್ನೋ ಪುಸ್ತಕವನ್ನು ಕೊಡ್ತಾರೆ. ಅದು ತೇಜಸ್ವಿ ಅವರ ಪುಸ್ತಕ. ಮತ್ತು ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಆಗೋದಕ್ಕೆ ಮುಖ್ಯವಾಗಿ ಒಂದು ಕಾರಣ ಏನಂದರೆ, 2018 ನವೆಂಬರ್ 12 ಅನಂತಕುಮಾರ್ ಅವರು ನಿಧನರಾಗ್ತಾರೆ. ಆ ನಂತರ ಅನಂತಕುಮಾರ್ ಅವರ ಕುಟುಂಬ, ರಾಜ್ಯ BJP, ಕೇಂದ್ರ BJP ಯಾವ ರೀತಿ ಅನಂತಕುಮಾರ್ ಅವರ ಕುಟುಂಬವನ್ನು ನಡೆಸ್ಕೊಳ್ತು, ಆಮೇಲೆಲ್ಲ ಏನೇನೇನು ಆಯಿತು ಅನ್ನೋದರ ಮೇಲೆ ತೇಜಸ್ವಿಯ ಹೊಸ ವಿಚಾರಗಳು ಪುಸ್ತಕ ಮತ್ತು ತೇಜಸ್ವಿನಿ ಅನಂತಕುಮಾರ್ ಅವರ ಒಂದು ಟ್ವೀಟ್, ಅವರ ಮಗಳು ವಿಜೇತಾ ಅನಂತಕುಮಾರ್ ಅವರ ಇನ್ನೊಂದು ಟ್ವೀಟ್,
ನಂತರದ ಬೆಳವಣಿಗೆಗಳು ಒಂದು ಬೇರೆಯದ್ದೇ ಲೆಕ್ಕಾಚಾರವನ್ನು ಬೇರೆಯದ್ದೇ ಕಥೆಯನ್ನು ಹೇಳುತ್ತೆ. ನೇರವಾಗಿ ಹೇಳೋದು ಅಂದರೆ ತೇಜಸ್ವಿನಿ ಅನಂತಕುಮಾರ್ ಅವರಿಗೆ ಏನು ಬೆಂಗಳೂರು ಸೌತ್ ಟಿಕೆಟ್, ಲೋಕಸಭಾ ಸೌತ್ ಟಿಕೆಟ್ ಸಿಗುತ್ತೆ ಅನ್ನೋ ಲೆಕ್ಕಾಚಾರ ಎಲ್ಲರಲ್ಲೂ ಇತ್ತು. ಆದರೆ ತೇಜಸ್ವಿನಿ ಅನಂತಕುಮಾರ್ ಅವರಿಗೆ ಕೇಂದ್ರದ ನಾಯಕರು ಅವರ ಪತಿಯ ಟಿಕೆಟನ್ನು ನೀಡೋದಿಲ್ಲ, ಬದಲಿಗೆ ತೇಜಸ್ವಿ ಸೂರ್ಯ ಅವರಿಗೆ ಟಿಕೆಟನ್ನು ನೀಡ್ತಾರೆ. ಮತ್ತು ತೇಜಸ್ವಿನಿ ರಮೇಶ್ ಅವರನ್ನು ರಾಜ್ಯ BJPಯ ಉಪಾಧ್ಯಕ್ಷರನ್ನಾಗಿ ಮಾಡ್ತಾರೆ. ಅಷ್ಟೇ, ಅಲ್ಲಿಗೆ ಮುಗಿದೋಯಿತು. ಇದೇ ಕಾರಣಕ್ಕೋಸ್ಕರನೇ ಇರಬಹುದು ವಿಜೇತ ಅನಂತಕುಮಾರ್ ಅವರು ತಮ್ಮೊಳಗಿನ ಬಂಡಾಯವನ್ನು ಅವರ ತಾಯಿಗಿಂತ ಸ್ಟ್ರಾಂಗ್ ಆಗಿ ಹೊರಗಡೆ ಹಾಕಿದ್ರು ಅನ್ನೋ ಚರ್ಚೆಗಳು ಎಲ್ಲರೂ ಮಾಡಿದ್ರು. ನೀವು ಬೇಕಿದ್ರೆ ವಿಜೇತ ಅನಂತಕುಮಾರ್ ಅವರ ಟ್ವೀಟನ್ನು ತೆಗೆದು ನೋಡಿದ್ರೆ ತುಂಬ ಜನ JDSನ ಕಾರ್ಯಕರ್ತರು ಮತ್ತು ಕುಮಾರಸ್ವಾಮಿ ಅವರ ಅಭಿಮಾನಿಗಳೆಲ್ಲರೂ ರೀಟ್ವೀಟ್ ಮಾಡುವ ಮೂಲಕ ಅಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದೇನು ಗೊತ್ತಾ, ಮೇಡಮ್ ನೀವು ನಿಮ್ಮ ತಾಯಿಯವರು JDSಗೆ ಬನ್ನಿ ಅಂತಲೇ ಮೆನ್ಷನ್ ಮಾಡಿದರು. ಖುದ್ದು ಕುಮಾರಸ್ವಾಮಿಯವರು ಕೂಡ ಅವರು ಏನಾದರೂ ನಮ್ಮ ಪಾರ್ಟಿಗೆ ಬಂದರೆ ನಾವು ಅದ್ದೂರಿಯಿಂದ ಸ್ವಾಗತಿಸ್ತೀವಿ, ಅವ್ರು ಬರಲಿ ಅನ್ನೋ ಒಂದು ಸಂದೇಶವನ್ನು ರವಾನಿಸಿದರು. ಇಲ್ಲಿ ಮುಖ್ಯವಾಗಿ ಈ ಫೋಟೋದಲ್ಲಿ ರಾಜೀವ್ ಚಂದ್ರಶೇಖರ್ ಅವರು ತೇಜಸ್ವಿನಿ ಅನಂತಕುಮಾರ್ ಅವರನ್ನು ಭೇಟಿ ಮಾಡಿ ಅವರಿಗೆ ಪೂರ್ಣಚಂದ್ರ ತೇಜಸ್ವಿ ಅವರ ಹೊಸ ವಿಚಾರಗಳು ಪುಸ್ತಕವನ್ನು ಕೊಟ್ಟಿದ್ದು ಒಂದು ಸಂಪ್ರದಾಯ, ಒಂದು ಆಚರಣೆ ಅಂತಲೇ ನಾವು ಕನ್ಸಿಡರ್ ಮಾಡೋದಾದರೆ, ಅದರ ಆಚೆಗೆ ರಾಜಕೀಯವಾಗಿ ತೇಜಸ್ವಿನಿ ಅನಂತಕುಮಾರ್ ಅವರು ವ್ಯಕ್ತಪಡಿಸಿದಂತಹ ಸೌಮ್ಯ ಸ್ವಭಾವದ ಬಂಡಾಯವನ್ನು ಶಮನ ಮಾಡೋದಕ್ಕೆ ಮತ್ತು ಅವರನ್ನು ಸಂತೈಸೋದಕ್ಕೆ ಪಾರ್ಟಿ ನಿಮ್ಮನ್ನು ಗಂಭೀರವಾಗಿ ಪರಿಗಣಿಸಿದೆ, ನಿಮಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಥಾನಮಾನಗಳನ್ನು ನಿಮಗೆ ಅಥವಾ ನಿಮ್ಮ ಕುಟುಂಬದವರಿಗೆ ಯಾರಿಗಾದರೂ ನೀಡಬಹುದು ಅನ್ನೋ ಸಂದೇಶವನ್ನು ರಾಜೀವ್ ಚಂದ್ರಶೇಖರ್ ಅವರ ಮೂಲಕ ಪ್ರಧಾನಿ ನರೇಂದ್ರ ಮೋದಿ, ಅಮಿತ್ ಶಾ ಮತ್ತು JP ನಡ್ಡಾ ಅವರಾದಿಯಾಗಿ BJPಯ ನಾಯಕರು ಕೊಟ್ಟಿರಬಹುದು. ಯಾಕಂದರೆ ರಾಜೀವ್ ಚಂದ್ರಶೇಖರ್ ಅವರ ಈ ಟ್ವೀಟ್ ಯಾರಿಗೆಲ್ಲ ಟ್ಯಾಗ್ ಮಾಡಿದ್ದಾರೆ ಅನ್ನೋದನ್ನು ನೀವು ಸೂಕ್ಷ್ಮವಾಗಿ ಇನ್ನೊಂದ್ಸಲ ನೋಡಿದ್ರೆ ನಿಮಗೆ ವಾಸ್ತವ ಅರ್ಥವಾಗುತ್ತೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ, ಈ ಫೋಟೋದಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರು ಮಧ್ಯದಲ್ಲಿ ಒಂದು ಪುಸ್ತಕದ ಮುಖಪುಟದ ಮೇಲೆ ಕಾಣಿಸ್ತಾರೆ. ಆ ಪುಸ್ತಕವನ್ನು ತೇಜಸ್ವಿನಿ ಅವರು ಕೈಯಲ್ಲಿ ಹಿಡ್ಕೊಂಡಿದ್ದಾರೆ. ಮತ್ತು ಇಂಥದ್ದೊಂದು ಮನಸ್ತಾಪಕ್ಕೆ, ಇಂಥದ್ದೊಂದು ಬಂಡಾಯಕ್ಕೆ, ಇಂಥದ್ದೊಂದು ಸೌಮ್ಯ ಸ್ವಭಾವದ ಬೇಸರಕ್ಕೆ ಕಾರಣಕರ್ತರಾದಂಥವರು ತೇಜಸ್ವಿ ಸೂರ್ಯ, ತೇಜಸ್ವಿ ಮತ್ತು ತೇಜಸ್ವಿನಿ ಅನಂತಕುಮಾರ್. ನೋಡಿ, ಇಂಥ ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಯೊಂದಿಗೆ ನಾಳೆ ಸಿಗ್ತೀವಿ. ಓಪನ್ ಚಾಲೆಂಜ್ ಇಂಥ ಸ್ಟೋರಿಯನ್ನು ನೀವು ಬೇರೆ ಕಡೆ ನೋಡೋಕ್ಕಾಗಲ್ಲ.